ये गम नहीं है कि हमको जमाना बुरा मिला, अफसोस तो ये है इस जमाने को हम मिले। ನಾವು ಇಮಾಮ್ ಹುಸೇನ್ ಅನುಸರಿಸಿದ್ರೆ ಜಗತ್ತು ಶಾಂತವಾಗಿರ್ಲಿಕ್ಕೆ ಸಾಧ್ಯ ಅನ್ನುವುದನ್ನ ನಾವು ಕಲಿಯಬೇಕಾಗಿದೆ। ಗಾಲಿಬ್ ಒಂದು ಮಾತು ಹೇಳ್ತಾರೆ, ಜಿಂದಗಿ ಭರ ಗಾಲಿಬ್ ಯಹಿ ಭೂಲ್ ಕರ್ತಾ ರಹಾ, ಜಿಂದಗಿ ಭರ ಗಾಲಿಬ್ ಯಹಿ ಭೂಲ್ ಕರ್ತಾ ರಹಾ, ಧೂಲ್ ಚೆಹರೆ ಪೆ ಥಾ ಆಯ್ನಾ ಸಾಫ್ ಕರ್ತಾ ರಹಾ। बेली मठ स्वामी जी को गुजारिश करता हूँ, जो बेली मठ के स्वामी जी हैं उनसे गुजारिश है कि वो तशरीफ लाएं और अपने फैलाव पैदा करें। आप लोग एक नारे सलवात से मकदम कीजिए। ಇವ ನಮ್ಮವನೆಂದೆನಿಸಯ್ಯ ಕೂಡಲ ಸಂಗಮ ದೇವ ನಿಮ್ಮ ಮನೆಯ ಪ್ರಭುವೆಂದೆನಿಸಯ್ಯ। ನಾವೆಲ್ಲ ಭಗವಂತನ ಮನೆಯ ಮಕ್ಕಳು, ನಮ್ಮೆಲ್ಲರ ಸೃಷ್ಟಿಕರ್ತ ಒಬ್ಬನೇ। ನಮಗೆ ಆಸ್ಪತ್ರೆಯಲ್ಲಿ ಇಲಾಜ್ಗೋಸ್ಕರ ರಕ್ತದಾನ ಮಾಡಬೇಕು ಅಂತ ಹೇಳಿ, ನಮಗೆ ರಕ್ತ ಬೇಕು ಅಂತ ಹೇಳಿದ್ರೆ ಅದು ಮನುಷ್ಯನ ರಕ್ತ ಅಷ್ಟೇ ಸಿಗುತ್ತೆ, ಅದು ಕ್ರಿಶ್ಚಿಯನ್ನರ ರಕ್ತ ಅಥವಾ ಮುಸ್ಲಿಮರ ರಕ್ತ ಅಥವಾ ಹಿಂದುವಿನ ರಕ್ತ ಸಿಖ್ಖರ ರಕ್ತ ಅಂತ ಹೇಳಿ ಯಾರು ಡಿವೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ। ದೇವರ ಸೃಷ್ಟಿಯಲ್ಲಿ ನಾವೆಲ್ಲ ಆತನಿಗೆ ಸಂಪೂರ್ಣವಾಗಿ ಶರಣಾಗಬೇಕು ಅಂತ ಅನ್ನುವಂತ ಮೂಲ ತತ್ವ ಇದೆಯಲ್ಲ, ಇದು ಮುಸ್ಲಿಂ ಧರ್ಮದ ಮೂಲ। ಮುಸ್ಲಿಂ ಮುಸಲ್ಮಾನ್ ಅಂತ ಹೇಳಿದ್ರೆ ದೇವರಿಗೆ ಶರಣಾದವನು, ಅವನ ಮಾರ್ಗ ಇಸ್ಲಾಂ, ಇಸ್ಲಾಂ ಅಂದ್ರೆ ಶಾಂತಿ। ಈ ಶಾಂತಿಯ ಮಾರ್ಗದಲ್ಲಿ ಪ್ರವಾದಿಗಳು ಬಹಳ ಸಮಸ್ಯೆಗಳನ್ನ ಮತ್ತು ಸವಾಲುಗಳನ್ನ ಎದುರಿಸಿದರು, ಅವರ ಮೇಲೆಯೂ ಸಹ ಸತ್ಯ ನಿಷೇಧಿಗಳ ಆಕ್ರಮಣಗಳು ಶುರುವಾದವು, ಆದರೆ ದೈವ ಕೃಪೆಯಿಂದ ಅವರು ಅದನ್ನೆಲ್ಲ ಶಾಂತಿಯಿಂದಲೇ ಅವರು ಸಂಪೂರ್ಣವಾಗಿ ಜಯಿಸಿದರು। ಅವರು ದೇವರ ಪ್ರಾರ್ಥನೆ ಮಾಡುವಾಗ ಅವರು ನಿರಾಯುಧರಾಗಿದ್ದಾರೆ ಅಂತ ಹೇಳಿ ಅವರ ಕುತ್ತಿಗೆ ಮೇಲೆ ಕತ್ತಿ ಇಟ್ಟು ಈಗ ನಿನ್ನ ಯಾರು ರಕ್ಷಣೆ ಮಾಡ್ತಾರೆ ಅಂತ ಕೇಳಿದಂತ ಪ್ರಸಂಗ ಉಂಟು। ಅದಕ್ಕೆ ಅವರು ಹೇಳಿದ್ರು, ನನ್ನ ಜೊತೆಯಲ್ಲಿ ಖುದಾ ಇದ್ದಾನೆ, ಅಲ್ಲಾ ಇದ್ದಾನೆ। ಆ ಒಂದು ಆತ್ಮವಿಶ್ವಾಸದಿಂದ ಅವರನ್ನ ಸಂಪೂರ್ಣವಾಗಿ ಧರ್ಮ ವಿರೋಧಿಗಳನ್ನ ಸಂಪೂರ್ಣವಾಗಿ ಬದಲಾಯಿಸಿದ್ರು। ತಮ್ಮಲ್ಲಿ ತುಂಬಾ ಬಲ ಇರುವಾಗಲೂ ಸಹ ಅವರು ಮೊದಲನೇ ಬಾರಿಗೆ ಹಜ್ ಯಾತ್ರೆ ಹೋಗುವಂತ ಸನ್ನಿವೇಶದಲ್ಲಿ ಸತ್ಯ ನಿಷೇಧಿಗಳು ಕುರೇಶಿಗಳು ತಡೆದ್ರು ಅನ್ನುವಂತ ಲೆಕ್ಕದಲ್ಲಿ ಒಂದು ವರ್ಷದ ಹಜ್ ಯಾತ್ರೆಯನ್ನ ಮುಂದಕ್ಕೆ ಹಾಕಿದ್ರು ಸಲಹೆ ಉದಯ ಮುಖಾಂತರವಾಗಿ। ಅವರಿಗೆಲ್ಲ ತೊಂದರೆ ಕೊಟ್ಟವರಿಗೂ ಸಹ ಮಕ್ಕಾದಲ್ಲಿ ಅಲ್ಲಾಹನ ಸಮ್ಮುಖದಲ್ಲಿ ಎಲ್ಲರಿಗೂ ದೇವರು ಕ್ಷಮಿಸಿದ್ದಾನೆ ಅಂತ ಹೇಳಿದ್ರು। ಇವೆಲ್ಲ ಇತಿಹಾಸದ ಪುಟಗಳಲ್ಲಿ ನೋಡುತ್ತೇವೆ, ಆದರೆ ಕೊನೆಯ ಪರೀಕ್ಷೆಯನ್ನ ಎದುರಿಸಿದವರು ಇಮಾಮ್ ಹಸನ್ರು। ಇಮಾಮ್ ಹುಸೇನ್ ರವರು ಎಂಥ ಒಂದು ಪರೀಕ್ಷೆ ಅಂತ ಹೇಳಿದ್ರೆ, ಪ್ರವಾದಿಗಳ ಬೋಧನೆಯ ಒಂದೊಂದು ಕಣ ಕಣಗಳನ್ನು ಸಹ ಜೀವನದಲ್ಲಿ ಇಟ್ಟುಕೊಂಡು ಎಲ್ಲ ಆಕ್ರಮಣಗಳನ್ನ ಮತ್ತು ಸಂಪೂರ್ಣವಾಗಿರುವಂತ ಆ ದುಃಖಕರವಾದಂತ ವಿಚಾರ ನಮ್ಮ ತಂಗಿ ಓದುವುದಿಲ್ಲ, ಬಹಳ ಅದ್ಭುತವಾಗಿರುವಂತ ರೀತಿಯಲ್ಲಿ, ಆದರೆ ಅದನ್ನು ಸಹ ದೇವರ ಕೃಪೆ ಅಂತ ಹೇಳಿ
ಸ್ಥಿರ ಮನಸ್ಸಿನಿಂದ ಸ್ವೀಕಾರ ಮಾಡಿದರು ದೇವರ ಪರೀಕ್ಷೆಯಲ್ಲಿ ಫೈನಲ್ ಪರೀಕ್ಷೆಯನ್ನು ಎದುರಿಸಿದವರು ಇಮಾಮ್ ಹುಸೇನ್ ರವರು ಅದರಲ್ಲಿ ಗೆದ್ದ ಕಾರಣದಿಂದಲೇ ಇಸ್ಲಾಂ ಇವತ್ತು ತಲೆ ಎತ್ತಿ ನಿಂತಿದೆ ಅನ್ನೋದನ್ನ ನಾವು ಯಾವತ್ತೂ ಮರೆಯಬಾರದು ಆದರೆ ಇಂಥ ವ್ಯವಸ್ಥೆಯಲ್ಲಿ ನಾವು ಸಹ ನಮಗೂ ದೇವರು ಪರೀಕ್ಷೆಯನ್ನು ಇಡ್ತಾನೆ ಪರೀಕ್ಷೆಗಳನ್ನು ಎದುರಿಸ್ತಾ ಹೋಗಬೇಕು ಇನ್ನೊಬ್ಬರಲ್ಲಿ ತಪ್ಪುಗಳನ್ನು ಕಂಡುಕೊಳ್ಳುವುದಕ್ಕಿಂತ ಮುಖ್ಯವಾಗಿ ನಾನು ಏನಾಗಿದ್ದೇನೆ ಅಂತ ಪರೀಕ್ಷೆ ಮಾಡಬೇಕು ಏ ಗಮ್ ನಹಿ ಹೈ ಕಿ ಹಮ್ಕೊ ಜಮಾನಾ ಬುರಾ ಮಿಲಾ ಅಫ್ಸೋಸ್ ತೋ ಏ ಹೈ ಇಸ್ ಜಮಾನೆ ಕೋ ಹಮ್ ಮಿಲೆ ಈ ಲೆಕ್ಕದಲ್ಲಿ ನಾವು ಆಲೋಚನೆ ಮಾಡಬೇಕು ದೇವರ ಮಾರ್ಗ ಕೇವಲ ಪ್ರಾರ್ಥನೆಯಲ್ಲೇ ಅಲ್ಲ ಪ್ರವಾದಿಗಳು ಒಂದು ಸಾರಿ ಮಸೀದಿಯಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸಿ ಬರ್ತಾ ಇದ್ರು ವಿಶೇಷವಾದಂತ ರಂಜಾನ್ ತಿಂಗಳಲ್ಲಿ ಅವರ ಅನುಯಾಯಿಗಳು ಕೆಲವರು ಅವರ ಜೊತೆಯಲ್ಲಿ ಬರ್ತಾ ಇದ್ರು ಕೆಲವರು ಮುಂಜಾನೆಯ ನಮಾಜಿನ ವೇಳೆಯಲ್ಲಿಯೂ ಸಹ ಇನ್ನೂ ಕೆಲವರು ಮಲಗಿದವರು ಅವರ ಕಣ್ಣಿಗೆ ಬಿದ್ದರು ಆಗ ಬರ್ತಾ ಇದ್ದಂತ ಅನುಯಾಯಿಗಳು ಹೇಳಿದ್ರು ನೋಡಿ ನಾವೆಲ್ಲ ದೇವರಿಗೆ ಪ್ರಾರ್ಥನೆ ಸಲ್ಲಿಸಿ ಬರ್ತಾ ಇದ್ದೇವೆ ಇವರು ದೇವರಿಗೆ ಹೊರತಾದವರು ಇವರು ಇನ್ನೂ ಮಲಗಿದ್ದಾರೆ ಅಂತ ಹೇಳಿ ಅವರನ್ನ ನಿಂದೆ ಮಾಡಿದ್ರು ಆ ಸಮಯ ಆ ಮಾತುಗಳನ್ನ ಕೇಳಿದಂತ ಪ್ರವಾದಿಗಳು ನೀವು ಮುಂದೆ ಹೋಗಿ ನಾನು ಬರ್ತೇನೆ ಅಂತ ಹೇಳಿ ವಾಪಸ್ ಮಸೀದಿಗೆ ಹೋದ್ರು ಯಾತಕ್ಕೆ ಪ್ರವಾದಿಗಳು ಮತ್ತೆ ಹೋಗಿದ್ದಾರೆ ಅಂತ ಹೇಳಿ ಕುತೂಹಲದಿಂದ ಹಿಂದೆ ಬಂದವರಿಗೆ ಅಲ್ಲಿ ಕಾಣಿಸ್ತು ಮತ್ತೆ ಪ್ರವಾದಿಗಳು ನಮಾಜ್ ಮಾಡ್ತಾ ಇದ್ದಾರೆ ಪ್ರವಾದಿಗಳನ್ನ ಕೇಳಿದ್ರು ಈ ಎರಡನೇ ನಮಾಜ್ ಬಗ್ಗೆ ನಮ್ಗೇನು ಹೇಳಿಕೊಳ್ಳಿಲ್ವಲ್ಲ ಪ್ರವಾದಿಗಳೇ ಅವ್ರು ಹೇಳಿದ್ರು ಈ ನಮಾಜ್ ಯಾತಕ್ಕೆ ಅಂತ ಹೇಳಿದ್ರೆ ದೇವರಲ್ಲಿ ಮಾಫಿ ಕೇಳಲಿಕ್ಕೋಸ್ಕರ ಯಾಕೆ ಅಂತ ಹೇಳಿದ್ರೆ ನಾವು ನಮ್ಮ ನ್ಯೂನತೆಗಳನ್ನ ಗುರುತಿಸದೆ ಇನ್ನೊಬ್ಬರನ್ನ ಟೀಕೆ ಮಾಡಿದ್ದಕ್ಕೋಸ್ಕರ ಅದನ್ನ ಕೇಳಿದ್ದಕ್ಕೋಸ್ಕರ ನಾನು ಮತ್ತೆ ಮಾಫಿ ನಮಾಜನ್ನು ಮಾಡಿದ್ದೇನೆ ಇದು ನಮ್ಮೆಲ್ಲರಿಗೆ ಅವರು ಮಾಡಿದಂತಹ ಉಪದೇಶ ನಾವು ಇನ್ನೊಬ್ಬರ ತಪ್ಪುಗಳನ್ನ ಹುಡುಕೋದಕ್ಕಿಂತ ನಾವು ಏನು ಅನ್ನೋದನ್ನ ಗುರುತಿಸೋದಿದೆಯಲ್ಲ ಇದು ಬಹಳ ಮುಖ್ಯವಾಗಿರುತ್ತದೆ ಇದು ಬಹಳ ವಿಶೇಷವಾದಂತಹ ಮಾತು ನೋಡಿ ಕನ್ನಡದ ಒಬ್ಬ ಕವಿ ಹೇಳ್ತಾನೆ ನಮ್ಮ ಕಾಲ ಹೇಗಿದೆ ಅನ್ನೋದಕ್ಕೆ ಯಾವುದೇ ಪ್ರವಾಹವು ಈ ಮನುಷ್ಯರ ಆಲೋಚನೆಗಳು ಈ ಎಲ್ಲ ಸ್ವಾರ್ಥ ಇವೆಲ್ಲ ಏನು ಪ್ರವಾಹದಂತೆ ಉಕ್ಕಿ ಬರ್ತಾ ಇದೆಯಲ್ಲ ಇದು ಮಳೆ ನೀರಿನ ಪ್ರವಾಹ ಆದ್ರೆ ಎದುರಿಸಬಹುದು ಆದ್ರೆ ಅಸಂಸ್ಕಾರದ ಸ್ವಾರ್ಥದ ಹಿಂಸೆಯ ಪ್ರವಾಹಗಳು ಬಂದಾಗ ಅದನ್ನು ಹೇಗೆ ಎದುರಿಸಬೇಕು ಏನ್ ಮಾಡ್ತಾ ಇದೆ ಅದು ಮನೆ ಮನಗಳ ಕೊಚ್ಚಿ ತೊಳೆದು ಬುಸು ಉಡುಪ್ತ ಧಾವಿಸುತ್ತಿದೆ ಎಲ್ಲ ನಮ್ಮ ಮನಸ್ಸಿನ ನಮ್ಮ ಸಂಸ್ಕಾರದ ಕಟ್ಟಡಗಳನ್ನೆಲ್ಲ ಕೆಡವಿ ಈ ಪ್ರವಾಹ ಬರ್ತಾ ಇದೆ ಏನ್ ಮಾಡಬೇಕು ಏನಾಗ್ತಾ ಇದೆ ಇದರಿಂದ ಬಹಳ ವಿಶೇಷವಾಗಿರುವಂತಹದ್ದು ಅವರು ಹೇಳ್ತಾರೆ ಒಂದು ಮಾತು ಆ ಕವಿ ಹೇಳಿದಂತ ಮಾತು ಎಷ್ಟು ಸ್ವಾರಸ್ಯ ಇದೆ ಅಂತ ಹೇಳಿದ್ರೆ ಗುಡಿ ಗೋಪುರ ಉರುಳುತ್ತಿವೆ ನಮ್ಮ ಹಿಂದಿನವರು ಕಟ್ಟಿದಂತಹ ಸಂಸ್ಕಾರದ ಎತ್ತರ ಬೋಧೆಗಳು ನಮ್ಮ ಧರ್ಮ ಗ್ರಂಥಗಳಲ್ಲಿ ಮಾಡಿದ ಉಪದೇಶ ಇವೆಲ್ಲವೂ ಸಹ ಮರಳಿನಂತೆ ಕೊಚ್ಚಿ ಹೋಗ್ತಾ ಇವೆ ಏನಾಗ್ತಾ ಇದೆ ಅಂದ್ರೆ ನಮಗೆ ಭವಿಷ್ಯದ ದೇವರ ಅನುಗ್ರಹವನ್ನ ಪಡೆಯುವುದಕ್ಕಿಂತಲೂ ಸ್ವಾರ್ಥದ ನೆಲೆ ಜಾಸ್ತಿ ಆಗಿದೆ ದೀಪ ವಾರ್ತಾ ಇದೆ ಹಾಗಾದ್ರೆ ನಾವೆಲ್ಲ ಇದ್ದೀವಲ್ಲ ನಮ್ಮ ಉಪದೇಶ ಜನಗಳು ಯಾವ ರೀತಿ ಕೇಳ್ತಾ ಇದೆ ಅಂತ ಹೇಳಿದ್ರೆ ದೀಪ ವಾರಿ ತಂತಿ ಹರಿದು ವಾದ್ಯ ವೃಂದ ನರಳುತ್ತಿದೆ ಸಂಗೀತದಂತೆ ಕೇಳ್ತಾ ಇಲ್ಲ ಅದು ದುಃಖದ ಆಕ್ರಂದನದಂತೆ ಕೇಳ್ತಾ ಇದೆ ಯಾತಕ್ಕೆ ರೀತಿ ಆಯ್ತು ಮನೆ ಮನಗಳ ನಡುವೆ ಇರುವ ಸೇತುವೆಗಳು ಕುಸಿದಿವೆ ನಾವು ಮನಸ್ಸಿನಲ್ಲಿ ನಮ್ಮ ನಮ್ಮ ವಿಚಾರಗಳನ್ನು ಹಂಚಿಕೊಂಡು ವಿಸ್ತೃತವಾದ ರೀತಿಯಲ್ಲಿ ನಾವು ಏನು ಅನ್ನೋದನ್ನ ತಿಳ್ಕೊಳ್ಳುವಂತ ವ್ಯವಸ್ಥೆಯನ್ನ ನಾವು ಹಂಚಿಕೊಳ್ಳುವಂತ ವಿಧಾನಗಳ ಸೇತುವೆಗಳೆಲ್ಲ ಕುಸಿದಿದೆ ಹಾಗಾದ್ರೆ ನಮ್ಮ ನೋವು ಇದನ್ನ ಯಾರ ಜೊತೆಲ್ಲಾದ್ರೂ ಹಂಚಿಕೊಳ್ಬೇಕಲ್ಲ ಅಂತ ಹೇಳಿದ್ರೆ ಭಯ ಸಂಶಯ ತಲ್ಲಣಗಳ ಕಂದರಗಳು ತೆರೆದಿವೆ ನಾವು ಯಾರ ಹತ್ರ ಏನು ಹೇಳಿದ್ರೆ ಅವರು ನಮ್ಮನ್ನು ಏನ್ ತಪ್ಪು ತಿಳ್ಕೊಳ್ತಾರೋ ಅಂತ ಅನ್ನುವಂತ ಈ ಮೂಲ ದೃಷ್ಟಿ ಇದೆಯಲ್ಲ ಈ ಹಳ್ಳಗಳು ಬಿದ್ದಿವೆ ಏನಾಗಿದೆ ವಾಸ್ತವವಾದಂತ ರೀತಿಯಲ್ಲಿ ಇದನ್ನು ನಾವು ಗಮನಿಸಬೇಕು ಮನೆ ಮನಗಳ ನಡುವೆ ಇರುವ ಕಂದರಗಳು ತೆರೆದಿವೆ ಇದಿಷ್ಟೇ ಅಲ್ಲ ಮುಖವೂ ಮುಖವಾಡವ ತೊಟ್ಟು ನಿಂತ ಹಾಗಿದೆ ನಾವು ಏನು ಮಾತಾಡ್ತೇವೆ ಅದು ನಮ್ಮ ಹೃದಯದ ದನಿಯಾಗಬೇಕು ಪ್ರವಾದಿಗಳು ಹೇಳಿದ ಹಾಗೆ
ಅದು ಕೇವಲ ನಮ್ಮ ಬೌದ್ಧಿಕವಾದಂತ ಕಸರತ್ತಿನಿಂದ ನಾವು ಮಾತಾಡ್ತಾ ಇದ್ದೇವೆ ಇಂತ ಪ್ರಸಂಗ ಬಂದಾಗ ನಾವೆಲ್ಲ ಆಲೋಚನೆ ಮಾಡುವಂತ ಒಂದು ಮಾರ್ಗ ಯಾವುದು ಅಂತ ಹೇಳಿದ್ರೆ ಇಮಾಮ್ ಹುಸೇನ್ ಅವರ ತ್ಯಾಗದ ನೆಲೆಯಲ್ಲಿ ನಿಂತು ಅದನ್ನ ನಮ್ಮ ಹೃದಯದಲ್ಲಿ ಸಂಪೂರ್ಣವಾಗಿ ಅಳವಡಿಸಿಕೊಂಡು ನಮ್ಮ ಹೃದಯದ ತಂದನಗಳನ್ನು ಅವರ ಮುಂದೆ ಇಟ್ಟು ನಿಮ್ಮ ಹಾಗೆ ನಾವು ನಿಮ್ಮ ಹಿಂದೆ ನಾವು ಅಂತ ಅನ್ನುವಂತ ಒಂದು ಆತ್ಮವಿಶ್ವಾಸದ ಸಮರ್ಪಣೆಯ ಮಹಾಭಾವ ಇದೆಯಲ್ಲ ಇದು ಈ ಜಗತ್ತನ್ನ ಶಾಂತಿಯ ಕಡೆಗೆ ತೆಗೆದುಕೊಂಡು ಹೋಗ್ತಕ್ಕಂಥ ಒಂದು ಏಕೈಕ ಮಾರ್ಗ ನಾವು ಇಮಾಮ್ ಹುಸೇನ್ ಅನುಸರಿಸಿದ್ರೆ ಜಗತ್ತು ಶಾಂತವಾಗಿರ್ಲಿಕ್ಕೆ ಸಾಧ್ಯ ಅನ್ನುವುದನ್ನ ನಾವು ಕಲಿಯಬೇಕಾಗಿದೆ ಈ ಒಂದು ನೆಲೆಯಲ್ಲಿ ನಮ್ಮ ಆಲೋಚನೆಗಳನ್ನ ಗಮನಿಸಿಕೊಂಡು ಹೋಗಬೇಕು ಗಾಲಿಬ್ ಒಂದು ಮಾತು ಹೇಳ್ತಾರೆ ಜಿಂದಗಿ ಬರ ಗಾಲಿಬ್ ಯಹಿ ಭೂಲ್ ಕರ್ತಾರ ಜಿಂದಗಿ ಭರ ಗಾಲಿಬ್ ಯಹಿ ಭೂಲ್ ಕರ್ತಾರ ಧೂಲ್ ಚೆಹರೆ ಪೇ ಥಾ ಆಯ್ನಾ ಸಾಫ್ ಕರ್ತಾರ